ಫ್ರೆಂಡ್ಸ್, ಸೊ ಎಲ್ಲ ಆಯ್ತು ಆಲ್ಮೋಸ್ಟ್. ಇನ್ನೊಂದು ಸ್ವಲ್ಪ ಇದೆ, ಅದು ಎಲ್ಲ ಪ್ಯಾಕ್ ಮಾಡ್ತಿದ್ದಾರೆ ಕಿಚನ್ ಅಲ್ಲಿ. ಇನ್ನೇನು ಇಲ್ಲಿಂದ ಅಲ್ಲಿ ಹೋಗ್ಬೇಕು ಫ್ರೆಂಡ್ಸ್. ಸೊ ವ್ಯಾನ್ ಮುಂದೆ ಹೋಗ್ತಾ ಇದೆ, ನಾವಿವಾಗ ಹೋಗ್ತಾ ಇದೀವಿ. ಮೇ ಬಿ ಫಸ್ಟ್ ನಾವೇ ಹೋಗ್ತೀವಿ ಅನ್ಸುತ್ತೆ ವ್ಯಾನ್ಗಿಂತ. ಜೀವನ್ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಿದ್ದಾನೆ, ಆಗ್ತಿಲ್ಲ. ಮುಂದೆ ಇನ್ನೊಂದು ಸ್ವಲ್ಪ ಇದೆ, ಸ್ವಲ್ಪ ಸಾಮಾನು ಈ ಸಾಮಾನು ಅದೆಲ್ಲ ಹಿಂದೆ ಕಾರಲ್ಲಿ ಹಾಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಸೊ ಟೈಮ್ ಬಂದು ಆಲ್ರೆಡಿ 5:00 to 6:00 ಆಗಿ ಹೋಗಿರ್ಬೇಕು. ಇನ್ನು ಕೆಲಸಗಳು ಮುಗಿತೇನೆ ಇಲ್ಲ ನೋಡಿ. ಇಲ್ಲಿ ನೋಡಿ ಡೋರ್
ಎಲ್ಲ ಮಾಡ್ತಾನೆ ಇದ್ದೀವಿ. ನಾನು ಅಮ್ಮ ಕುತ್ಕೊಂಡು ಎಲ್ಲ ಒರೆಸ್ಕೊಡ್ತಾ ಇದ್ದೀವಿ. ಕೊಡ್ತಾ ಇದ್ದಾರೆ, ನಾವು ಬಟ್ಟೆ ತಗೊಂಡು ಒರೆಸ್ಕೊಡ್ತಾ ಇದ್ದೀವಿ. ರುಚಿತ ಜೋಡಿಸ್ತಾ ಇದ್ದಾಳೆ, ಡೋರ ಅವ್ರ ಅಮ್ಮ ಎಲ್ಲ ತೊಳ್ಕೊಡ್ತಾ ಇದ್ದಾರೆ. ಚಂದು ಜಿಯನ್ನು ಇಟ್ಕೊಳ್ಳೋದೇ ಒಂದು ಕೆಲಸ ಅವ್ರಿಗೆ. ಇಲ್ಲಿ ನೋಡಿ ಇವ್ರೊಬ್ರೆ ಫ್ರೀ. ಒಂದು ವಾಕ್ ಹಂಗೇನೆ ಫುಲ್ ಸುಸ್ತಾಗ್ಬಿಟ್ಟಿದೆ. ಇಲ್ಲಿ ಬೆನ್ನೆಲ್ಲ ನೋವು ಬಂದ್ಬಿಟ್ಟಿದೆ ಕೆಲಸ ಮಾಡಿ ಮಾಡಿ. ನಾನಂತೂ ಫುಲ್ಲು ಏನಂತಾರೆ ಎಲ್ಲ ಬಟ್ಟೆ ಎಲ್ಲ ಕೊಳೆ ಆಗಿ ಫುಲ್ಲೆಲ್ಲ ಇದಾಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಕಷ್ಟ ಮೂವ್ ಮಾಡೋದು. ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ ರುಚಿತ ಅಮ್ಮ, ನನ್ನ ಕಸಿನ್ ಎಲ್ಲ ಬಂದಿದ್ದಾರೆ. ಬಟ್ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಜಿಯನ್ ಮಲ್ಕೊಂಡಿದ್ದಾನೆ, ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಮಲಗಿಸ್ದೆ. ಸೊ ಹಾಲು ಕೊಟ್ಬಿಟ್ಟು ಮಲಗಿದ್ದಾನೆ, ಬೆಳಗ್ಗೆಯಿಂದ ಮಲಗಿರಲಿಲ್ಲ ಅವನು. ಸೊ ಇನ್ನೂ ಕಿಚನ್ದೇ ಆಗ್ತಿದೆ, ಇನ್ನೂ ಹಾಲಿಗೆಲ್ಲ ಬಂದಿಲ್ಲ. ಸೊ ದೇವ್ರ ಮನೆ ಎಲ್ಲ ಇಡಬೇಕು, ಇನ್ನು ಅರೇಂಜ್ ಮಾಡಬೇಕು. ಗೊತ್ತಿಲ್ಲ, ಇವತ್ತಂತೂ ಸ್ನಾನ ಇಲ್ಲ. ಸೊ ಫುಲ್ಲು ಇದೇ ಥರ. ಅಲ್ಲಿ ನಾನು ಹಿಂಗೆ ಬಂದ್ಬಿಟ್ಟೆ ನೈಟ್ ಡ್ರೆಸ್ಸಲ್ಲೇ. ಚೆಂದು ಡ್ರೆಸ್ ಚೇಂಜ್ ಮಾಡಲ್ವಾ ಅಂತಿದ್ದಾರೆ. ಬಟ್ಟೆಗಳೆಲ್ಲ ಅಲ್ಲೇ ಫಸ್ಟ್ ಕಳಿಸ್ಬಿಟ್ಟಿದ್ವಿ, ಆಮೇಲೆ ನಾನು ವಾ ನನ್ನ ನೈಟ್ ಡ್ರೆಸ್ಸಲ್ಲೇ ಇದೀನಿ, ಡ್ರೆಸ್ ಚೇಂಜ್ ಮಾಡಿಲ್ಲ ಅಂತ. ಫೈನಲಿ ಆಗ್ತಾ ಇದೆ, ಮೇ ಬಿ ನಾಳೆ ಒಂದಿನ ಎಲ್ಲ ಅರೇಂಜ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಂಗೆ ವೀಡಿಯೋನು ಎಡಿಟ್ ಮಾಡಿ ಹಾಕೋದಕ್ಕಾಗ್ತಿಲ್ಲ. ಸೊ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕ್ತೀನಿ ಆಮೇಲೆ. ಸೊ ಇಲ್ಲಿಂದ ವ್ಯೂ ಅಂತೂ ಸೂಪರ್ ಆಗಿದೆ, ಕಾಣಿಸ್ತಿಲ್ಲ ಅಲ್ಲಿ. ಅದೆಲ್ಲ ಆಮೇಲೆ ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟ್ ಯಾವಾಗಲಾದರೂ. ಫ್ರೆಂಡ್ಸ್, ಸೊ ಒಂದು ರೌಂಡ್ ಮುಗೀತು ಕಿಚನ್ದೆಲ್ಲ. ಇವಾಗ ಡಿನ್ನರ್ ಟೈಮು ಆಲ್ರೆಡಿ 9:00 ಆಗಿಬಿಟ್ಟಿದೆ. ಸೊ ಡಿನ್ನರ್ ಇವತ್ತಂತೂ ಕುಕ್ ಮಾಡೋದಕ್ಕಾಗಲ್ಲ, ಅದಕ್ಕೆ ಹೋಟೆಲಿಂದ ಆರ್ಡ್ರ್ ಮಾಡಿದ್ವಿ. ಬರುತ್ತೆ, ಇಂದ್ರನಗರ್ ಬಿಟ್ಟು ಬರೋಕ್ಕೆ ಸ್ವಲ್ಪ ಬೇಜಾರಿತ್ತು, ಬಟ್ ಸ್ವಲ್ಪ ಚೇಂಜಸ್ ಇರಬೇಕಲ್ಲ ಲೈಫಲ್ಲಿ. ಸೊ ಆಲ್ಮೋಸ್ಟ್ ಮದುವೆ ಆದಾಗಿನ ಇಂದ್ರನಗರಲ್ಲೇ ಇದ್ವಿ. ಇವಾಗೆಲ್ಲ ಸುಸ್ತಾಗಿ ಕೂತ್ಕೊಂಡ್ಬಿಟ್ಟಿದ್ದೀವಿ, ಫುಲ್ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದೀವಿ. ಸ್ವಲ್ಪ ರೆಸ್ಟ್ ಮಾಡ್ತಿದ್ದೀವಿ. ನಾನು ಹೊರ್ಕೊಂಡು ಕೂತಿದ್ದೀನಿ ಬೆಳಗ್ಗೆಯಿಂದ, ಫುಲ್ ಮಾಡಿ ಮಾಡಿ ನಾವೆಲ್ಲರಿಗೂ ಬೆನ್ನೋವು ಬಂದ್ಬಿಟ್ಟಿದೆ. ನಾವೆಲ್ಲ ಸುಸ್ತಾಗಿ ಕೂತಿದ್ರೆ ಜಿಯನ್ ಮಾತ್ರ ರೀಲ್ಸ್ ನೋಡ್ತಾ ಕೂತಿದ್ದಾನೆ, ಇನ್ಸ್ಟಾಗ್ರಾಮ್ ರೀಲ್ಸ್ ನಿದ್ರೆ ಮಾಡಿ ಇದ್ದ. ಸೊ ಇನ್ಸ್ಟಾ ರೀಲ್ಸ್ ನೋಡ್ತಿದ್ದಾನೆ ಅವನು. ನಾವೆಲ್ಲ ಇಲ್ಲಿ ಸುಸ್ತಾಗಿ ಅನ್ಕೊಂಡು ಕೂತಿದ್ದೀವಿ. ಫ್ರೆಂಡ್ಸ್, ಊಟ ಎಲ್ಲ ಆಯ್ತು, ಮಲ್ಕೋಬೇಕು. ಫುಲ್ ಸುಸ್ತಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ, ಫುಲ್ ಬ್ಯಾಕ್ ಪೇನ್ ಬಂದ್ಬಿಟ್ಟಿದೆ. ಇನ್ನು ಅಟ್ಲೀಸ್ಟ್ ಮಂಡೆವರೆಗೆ ಹೀಗೆ ಇರುತ್ತೆ ಕೆಲಸ ಎಲ್ಲ. ಸೊ ಮಂಡೆ ಸ್ವಲ್ಪ ಫುಲ್ ರೆಸ್ಟ್ ಮಾಡಿ ಟ್ಯೂಸ್ಡೇಯಿಂದ ಬ್ಯಾಕ್ ಟು ನಾರ್ಮಲ್ ಅಂತ. ಸೊ ಟ್ಯೂಸ್ಡೇಯಿಂದ ನನ್ನ ಕೆಲಸಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಯೂಟ್ಯೂಬಲ್ಲಿ ವಿಡಿಯೋ ಹಾಕೋಕ್ಕೆ ಆಗ್ತಿಲ್ಲ, ಆಲ್ಮೋಸ್ಟ್ 2 ಡೇಸ್ ಆಗುತ್ತೆ ಅನಿಸುತ್ತೆ. ಮಂಡೇ ಮೇ ಬಿ ಬಂದರೆ ಬರುತ್ತೆ ವಿಡಿಯೋ, ಇಲ್ಲ ಅಂದರೆ ಇಲ್ಲ, ಗೊತ್ತಿಲ್ಲ. ಅದಕ್ಕೆ ಫ್ರೈಡೇ ಹಾಕಿದ್ದೆ, ನನ್ನ ಕಮೆಂಟ್ಸು ಕೂಡ ನೋಡೋದಕ್ಕಾಗಿಲ್ಲ. ಇನ್ನು ಅಷ್ಟು ಬಿಸಿ ಇದೆ ಗೊತ್ತಲ್ಲ ನಿಮಗೇನೆ ಕೆಲಸ ಅದು ಇದು ಎಲ್ಲ. ಸ್ವಲ್ಪ ಅದು ಎಲ್ಲ ಸರಿ ಹೋಗೋರಿಗೆ ಆಮೇಲೆ ಸರಿ ಹೋಗುತ್ತೆ. ಇವಾಗ ಮಲ್ಕೋತಾ ಇದ್ದೀವಿ, ಊಟ ಎಲ್ಲ ಆಯಿತು, ಮತ್ತೆ ಪುನಃ ಬೆಳಗ್ಗೆ ಬೇಗ ಇದು ಕೆಲಸ ಸ್ಟಾರ್ಟ್ ಮಾಡಬೇಕು. ಅದು ಅರ್ಧಂಬರ್ಧ ಆಗಿದೆ ಎಲ್ಲ, ಇನ್ನು ಫುಲ್ ಅರೇಂಜ್ ಆಗಿಲ್ಲ, ಎಲ್ಲ ಫುಲ್ ಅರ್ಧಂಬರ್ಧ ಆಗಿದೆ, ಇನ್ನು ಎಲ್ಲ ಫುಲ್ ಆಗಿಲ್ಲ, ಜಾಸ್ತಿ ಕೆಲಸ. ಗುಡ್ ನೈಟ್. ನಾನು ಮತ್ತೆ ಮೇ ಬಿ ವ್ಲಾಗ್ ನಾಳೆನೂ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಬೇರೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಗೊತ್ತಿಲ್ಲ ಹೇಗಾಗುತ್ತೆ ಅಂತ ನೋಡೋಣ, ಹೇಗಾಗುತ್ತೆ ಅಂತ.
Thank you.